ನಮಸ್ಕಾರ ಬೆಂಗಳೂರು. ನೀವೇನಾದರೂ ಇಂದು ಚಿಕ್ಕಮಗಳೂರು ಹತ್ರ ಸ್ಟೇಸ್ ಹುಡುಕ್ತಿದ್ದೀರಾ? ದೆನ್ ಯು ಹ್ಯಾವ್ ಕಮ್ ಟು ದ ರೈಟ್ ಪ್ಲೇಸ್. ಓಕೆ, ನೋ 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 ನಾನಿನ್ನೂ ಇನ್ಫ್ಲೂಯೆನ್ಸರ್ ಆಗಿಲ್ಲ, ಸೊ ನಾನು ಆ ಥರ ಮಾತಾಡಲ್ಲ. ನಾನು ನನ್ನ ಸ್ಟೈಲಲ್ಲೇ ಮಾತಾಡ್ತೀನಿ. ಓಕೆ, ಸೊ ಏನಂದರೆ ಇದು ಇರಿಯಾ. ಓಕೆ, ಇಟ್ಸ್ ಪ್ರೊನೌನ್ಸ್ಡ್ ಆಸ್ ಐ ಡೋಂಟ್ ನೋ ವಾಟ್, ಬಟ್ ಇಟ್ಸ್ ಸ್ಪೆಲ್ಟ್ ಆಸ್ IRYA ನೇಚರ್ ಸ್ಟೇ. ಆ್ಯಂಡ್ ದಿಸ್ ಇಸ್ ಅ ಲಕ್ಸುರಿಯಸ್ ಹೋಮ್ ಸ್ಟೇ, ಇಟ್ಸ್ ನಾಟ್ ಅ ರೆಸಾರ್ಟ್. ಏನಂದರೆ ವಿಶೇಷ ಈ ಹೋಮ್ ಸ್ಟೇನಲ್ಲಿ ದೇ ಹ್ಯಾವ್ ಅ ಪ್ಲಂಜ್ ಪೂಲ್, ಪ್ರೈವೇಟ್ ಪ್ಲಂಜ್ ಪೂಲ್. ಸೊ ನಿಮ್ಮ ಪರ್ಪಸ್ ಆಫ್ ಟ್ರಾವೆಲ್ ರಿಲ್ಯಾಕ್ಸೇಷನ್ ಅಂದರೆ ದಿಸ್ ಈಸ್ ದ ಬೆಸ್ಟ್ ಹೋಮ್ ಸ್ಟೇ ಟು ಫೈಂಡ್ ಇನ್ ಚಿಕ್ಕಮಗಳೂರು. ಕಪಲ್ ಆರ್ ಫ್ಯಾಮಿಲೀಸ್ಗೆ ಹೇಳಿ ಮಾಡಿಸಿದಂಥ ಜಾಗ ಇದು. ಫುಡ್ ಆ್ಯಂಡ್ ಆ್ಯಂಬಿಯನ್ಸ್ ಎರಡೂ 10 on 10 ಇತ್ತು, ಬಟ್ ಪ್ರೈಸಿಂಗ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು. ಚೆಕ್ಔಟ್ ಮೋರ್ ಇನ್ ದ ಕ್ಯಾಪ್ಷನ್.